सुंदर वादंत भविष्यवन्न काणलिरुवंत मुद्दुमक्कळ कैयल्लि इरुवंत हणतियन्न बेळगिसुवुदर मुखेनवागि बृहत् समावेशद उद्घाटनेयन्न नम्म पंचमहाशयरु निर्वहिसिकोळ्ळुत्ता इद्दारे जोतेगे वेदिके मेलिरुवंत एल्ल गण्यरु प्रकाश प्रकाश सेरि आदियागि एल्लरू कूड आ ओंदु दीपवन्न बेळगिसुवुदरल्लि कै जोडिस्ता इद्दारे बोलो भगवान बसवेश्वर महाराज की बोलो जगन माता अक्मा देवी माता की बोलो राष्ट्र माता की कित्तूर रानी चेन्नम्मा माता की बोलो राज माता बेलवडी मल्लम्मा माता की बोलो वीर रानी केळदि चेन्नम्मा माता की जय पंचमसाली उक्केरियल्लि पंचमसालिगळु गुडुगिदरे उक्केरियल्लि पंचमसालिगळु गुडुगिदरे पंचम साली मिश्राती होराट के पंचम साली मिश्राती होराट के जय पंचम साली बसव तंदियन्न स्मरणे माड्कोंडु नम्म जनांगद अंद्रे चुनावणे एनादरू ईग नडेदप्प अंतंद्रे नम्म जन मुंचे पक्षन ओट हाक्तिद्रु इवत्तु समाज निंतरप्प समाज नोडि ओट कोडष्टु मट्टे इवत्तु बेळगावि जिल्लेयल्लि पंचम साली समाज आगुत्तदे अदु नम्म चन्नंदु इलेक्षन बंतल्ल अब मीसला होराट शुरुआत चन्नुराजन चन्नराजन बेरे नोड़े नम समाज मग नि पक्षातीत ओट हाक अदांत नम प्रकाश उक्केरी मीसी मावंत करती नम विजापुर जिले एला नम बंधु नमोरप इन नम यत्नगौड मेले चिख रामनगौड़ बंद इंत ए बी पाटील और बीजेपी प्रति नोड़ी वन सैड बेळगाव जिले ऐन हद्नेंटर इपत्नाक इसवेल चेन्नम्म यहा रीत जाति जन कटिक जगत मादरी राज्य कटद्व हे मत इपत् शतमान बेळगाव जिले पंचम साल खंडित कित्तूर राज्य कटे कड़ते विश्वास मंत्री अस्ट मटिगे समाज जगृतगे अंत यह हिन्ले उक्केरी पंचम साली समाज जगृति नानेला सुमार एपत् भेटी को नम जन बर लिंगायत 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 ऐनपे लिंगायत एण पर्सेंट बहुसंख्यात पंचम साली चेन बल्के मंत्री आगो मुख्यमंत्री आगो राष्ट्र चुका केस समाज उद्धार केसवान यारू सह अदे तरण नम मठमान दान को समाज कर्नाटक मठ नम मुन पीड़े वेदिके मेले यार मकलू कूड़ा मीसलाती आवश्यकते यारगू कूड़ा इल्ली कुळतंतवरिगे मीसलाती आवश्यकते इल्ल आदरे नन्न समाजदल्लू कूड़ा कार्मिकरिदारे पंचमसाली समाजदल्लू कूड़ा श्रमिकरिदारे पंचमसाली समाजदल्लू कूड़ा बीपीएल कार्ड न होंदिदंत अनेक नन्न समाजदवरु कूड़ा बड़ोरिदारे अवरिगोस्कर अवर मक्कळ विद्याभ्यासक्कोस्कर अवर उद्योगक्कोस्कर इवत्तु नावु मीसलातियन्न केळ्ता इदीवि बहळष्टु केट्ट अनिसुत्ते इवत्तु अरविंद बल्लगन्न अवरु हेळिदरु अवरु बोम्मई साहेबर हत्र मातनाडिदरे निन्नेने मातनाडिदरे खंडितवागलु अवरु आशा भावनेयन्न होंदिदारे नमगे 2A मीसलाति सिक्कुत्ते अंत आदरे नानु यत्नाळ साहेबरिगे अरविंद अन्ननवरिगे ओंदु मातन्न हेळ्ळिक्के बयसुत्तेने इल्लि शशिकांत नायक अन्ननवरु इद्दारे बरी नीवु यहाँ मोन्े एस सी एस टी रिसर्वेशन घोषणे माँ कैबिनेट सूम्ने आ रीति मूगे तुप हच्चे नड़ोदल कैबिनेट डिसीजन आदमे राज्यपाल कर्नाटक राज्य सरकार अंत मनस अब राज्यपाल कड़े होगी अंगीकार आगे शासन आगे डिसीजन तक ना डेली हाकबिड़ती डेली हाकद्रे अल्ली राज्यसभा क्लियर आगे लोकसभा क्लियर आगे राष्ट्रपति अंकित बिंद मेले 2A सिक्कुत्ते नमगे केंद्रदल्लू निम्म सरकार राज्यदल्लू निम्मदे सरकार ना विनंती माड्तीवि ನಿಮ್ಮ ನಮ್ಮ ಹೋರಾಟಕ್ಕೆ ನಾವು ಯಾವ ರೀತಿ ಬೆಂಬಲ ಕೊಡ್ತಾ ಇದೀವಿ ನೀವು ಕೂಡ ಎಲ್ಲ ಕಡೆ ಬಂದು ಬೆಂಬಲ ಕೊಡ್ತಾ ಇದೀರಾ ನಾನು ವಿನಂತಿ ಮಾಡ್ತೀನಿ ಶಾಸನಬದ್ಧವಾಗಿ ಕಾನೂನು ಜಾರಿಗೆ ಬಂದಾಗ ನಮ್ಮ ಶ್ರಮಕ್ಕೆ ಫಲ ಸಿಕ್ಕುತ್ತೆ ಈಗ ಏನೋ ಇಲೆಕ್ಷನ್ ಇದೀನಿ ಅಂತ ಹೇಳಿ 4 ತಿಂಗಳಿಗೆ
ನಾವು ಘೋಷಣೆ ಮಾಡಿಬಿಡ್ತೀವಿ 2A ಅಂತ ಹೇಳಿ ಕ್ಯಾಬಿನೆಟ್ ನಲ್ಲಿ ಮಾಡಿ ಬಿಟ್ಬಿಟ್ರೆ ಪಂಚಮ ಸಾಲಿಗಳು ಮೊದಲು ಇದ್ದರು ಹುಚ್ಚರು ಈಗಿಲ್ಲ ಶಾಸನ ಮಾಡಿ ನಮಗೆ ನ್ಯಾಯ ಕೊಡಿ ಅಂತ ನಾನು ಕೂಡ ವೇದಿಕೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಒಳ್ಳೆಯವರು ಇದ್ದಾರೆ ಮೃದು ಸ್ವಭಾವದವರು ಬಹಳಷ್ಟು ಸಲ ಚರ್ಚೆ ಮಾಡಿದೀವಿ ಒಮ್ಮೆ ಬಿಟ್ಟು ನಾಲ್ಕು ಸಾರಿ ಪಂಚಮ ಸಾಲಿ ಸವಿ ನಿಯೋಗದೊಂದಿಗೆ ನಾವು ಕೂಡ ಭೇಟಿ ಆಗಿದೀವಿ ಮಾಡ್ತೀನಿ ಅನ್ನುವಂತ ಭಾಷೆಯನ್ನ ಕೊಟ್ಟಿದ್ದಾರೆ ಸಿಸಿ ಪಟ್ಲ ನನ್ನ ಹಸುವಾಗಿದೆ ಅಂತ ಹೇಳಿದ್ರು ನಿಜ ನಮಗೆ ಹಸುವಾಗಿದೆ ಯಾವ ಹಸುವಾಗಿದೆ ಅಂತಂದ್ರೆ ಸಮಾಜಕ್ಕೆ 2A ಮೀಸಲಾತಿಯನ್ನ ಪಡೆದುಕೊಳ್ಳಬೇಕು ಅನ್ನುವಂತ ಹಸುವಾಗಿದೆ ಆದ್ರೆ ನಮಗೆ ಯಾವತ್ತೂ ಕೂಡ ದನಿವು ಆಗಲ್ಲ ದನಿವು ಆಗೋದು ಇಲ್ಲ ವಿನಯನ್ನ ಕುಲಕರ್ಣಿ ಅವರು ತಮ್ಮ ಭಾಷಣವನ್ನ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ರು 28 ವರ್ಷಗಳ ಕಾಲ ನಮ್ಮ ಸಮಾಜ 2A ಮೀಸಲಾತಿಯನ್ನ ಪಡೆದುಕೊಳ್ಳಕ್ಕೆ ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ಇವಾಗ ನಮಗೆ ಗುರು ಸಿಕ್ಕಿದರೆ ನಮ್ಮ ಗುರಿ ಖಂಡಿತವಾಗಿಯೂ ನಾವು ಮುಟ್ತೀವಿ ಅನ್ನುವಂತ ಘೋಷಣೆಯನ್ನ ಅವರು ಮಾಡಿದ್ರು ಬಂಧುಗಳೇ ನಾನು ನಮ್ಮ ಗುರುಗಳ ಬಗ್ಗೆ ಯಾವತ್ತಿದ್ರೂ ಮಾತನಾಡ್ತಾ ಇರ್ತೀನಿ ಯಾವ ಸ್ವಾರ್ಥವನ್ನು ಇಟ್ಕೊಳ್ಳದೆ ಸಮಾಜಕ್ಕೋಸ್ಕರ ಅದು ಗುಂಡ್ಲಪೇಟೆ ಆಗಿರಬಹುದು ಅದು ಬಿಜಾಪುರನ ಕಟ್ಟಕಡೆ ಹಳ್ಳೆ ಆಗಿರಬಹುದು ಅದು ಚಿಕ್ಕಮಂಗಳೂರಿನಿಂದ ಹಿಡ್ಕೊಂಡು ಈ ಕಡೆ ನಮ್ಮ ಬಾಗಲಕೋಟೆವರೆಗೂ ಆಗಿರಬಹುದು ಪ್ರತಿಯೊಂದು ತಾಲೂಕಿಗೆ ಜಿಲ್ಲೆಗಳಿಗೆ 20,000 ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಅದು ನಮ್ಮಿಂದ ನಿಮ್ಮಿಂದ ಸಾಧ್ಯನಾ ಸಮಾಜಕ್ಕೋಸ್ಕರ ನಾನೊಂದು ಮಾತನ್ನ ಹೇಳ್ತಾ ಇದ್ದೆ ನಾವೆಲ್ಲ ಕಲಿಯುವಂತ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡ್ಲಿಕ್ಕೆ ಅನೇಕ ಮಹಾತ್ಮರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ರು ತಮ್ಮ ಮನೆಯನ್ನೇ ತ್ಯಾಗ ಮಾಡಿದ್ರು ಅಂತ ಆದ್ರೆ ಇವತ್ತು ಪಂಚಮ ಸಾಲಿಗಳಿಗೆ 2A ಮೀಸಲಾತಿಯನ್ನ ತೆಗೆದುಕೊಂಡು ಬರ್ಲಿಕ್ಕೆ ನಮ್ಮ ಗುರುಗಳು ಎಷ್ಟೊಂದು ತ್ಯಾಗ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಏನಾದರೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯನಾ ಬಂಧುಗಳೇ ಅರ್ಥ ಮಾಡ್ಕೊಳ್ಳಿ ನಾವು ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದೀವಿ ಯಾಕೋ ಏನೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಬಹಳ ಕೆಟ್ಟ ಅನಿಸ್ತಾ ಇದೆ ಇವತ್ತು ನಮ್ಮ ತಾಯಂದ್ರೆ ಎಲ್ಲರೂ ಇಲ್ಲಿ ಬಂದಿದೀವ ನಾವು ಬಹಳಷ್ಟು ನಮ್ಮ ಸಮಾಜದವರು ಬಹಳಷ್ಟು ಈ ಹೆಂಗರಳ ತರ ಅಂದ್ರೆ ಬಹಳ ಇನ್ನೋಸೆಂಟ್ ಪೀಪಲ್ ನಾವು ಬಹಳಷ್ಟು ಮನುಷ್ಯತ್ವವನ್ನ ಇಟ್ಟುಕೊಂಡು ಹೃದಯ ಶ್ರೀಮಂತಿಕೆಯನ್ನ ಇಟ್ಟುಕೊಂಡು ಇದ್ದಂತವ್ರು ಅದು ಯಾಕೋ ಏನೋ ಗೊತ್ತಿಲ್ಲ ನಾವು ಯಾವತ್ತು ಕೂಡ ಬೇರೆ ಸಮಾಜದವರಿಗೆ ಏನೂ ಕೆಡಕನ್ನ ಬಯಸಲ್ಲ ನಾವು ಬಸವಣ್ಣನವರ ತತ್ವದಲ್ಲಿ ಜೀವನವನ್ನ ಸಾಗಿಸ್ತಾ ಇರುವಂತವರು ಯಾವತ್ತಿದ್ರೂ ಕೂಡ ಬೇರೆ ಯಾವ ರೀತಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತರಲಿಕ್ಕೆ ಹೋರಾಟ ಮಾಡಿದ್ರು ಮಾಡು ಇಲ್ಲವೇ ಮಡಿ ಹಾಗೇನೆ ಡಿಸೆಂಬರ್ 12ನೇ ತಾರೀಕು ನಾವು ನೀವೆಲ್ಲ ಕೂಡ ನಮ್ಮ ಶಕ್ತಿ ಪ್ರದರ್ಶನವನ್ನ ನಾವು ಮಾಡಲೇಬೇಕಾಗುತ್ತೆ ನಾವು ವಿಧಾನಸೌಧ ಎದುರುಗಡೆ ಹೋಗೋಣಲ್ಲ ಎಲ್ಲರೂ ಹೋಗೋಣ ಬೇಡ್ರ ಒಂದ ಕೈ ಎತ್ತಿ ಹೇಳ್ತಾರೋ ಎರಡ್ ಕೈ ಎತ್ತಿ ಹೇಳ್ತಾರೋ ಒಂದ್ ಸ್ವಲ್ಪ ಕ್ಯಾಮ್ರಾದವ್ರು ಒಂದಿಟ್ಟು ಹೊಲಸ್ರಪ್ಪ ಕ್ಯಾಮ್ರಾದವ್ರು ಒಂದಿಟ್ಟು ಹೊಲಸ್ ಬೆಂಗಳೂರಕ್ಕೆ ನಿಮ್ಮ ಸಮಾಜಕ್ಕೆ 2A ಮೀಸಲಾತಿಯನ್ನ ನೀವು ತಗೊಂಡಿದ್ದೀರಿ ನಮ್ಗೇನು ಅಭ್ಯಂತರ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸಮಾಜಕ್ಕೂ ಕೂಡ 2A ಮೀಸಲಾತಿಯನ್ನ ಕೊಡಿ ಅಂತ ಇನ್ನೊಮ್ಮೆ ಅವ್ರಿಗೆ ಕಳಕಳಿಯಿಂದ ವಿನಂತಿಯನ್ನ ಮಾಡಿಕೊಂಡು ಇನ್ನೊಮ್ಮೆ ಸಮಾಜದ ಬಾಂಧವರಿಗೆ ಅಭಿನಂದನೆಯನ್ನ ಸಲ್ಲಿಸಿ ವಿಶೇಷವಾಗಿ ಎಬಿ ಪಾಟೀಲ್ ಕಾಕಾವ್ ಈ ವಯಸ್ಸಿನಲ್ಲೂ ನನ್ನ ನಾಯಕತೆ ಡಿಕ್ಲೇರ್ ಮಾಡ್ರಿ ನನಗೆ ಅಧ್ಯಕ್ಷ ಮಾಡ್ರಿ ಮಂತ್ರಿ ಮಾಡ್ರಿ ಮುಖ್ಯಮಂತ್ರಿ ಮಾಡಿದ್ರೆ ಯಾರು ಬಲ್ಲೂ ಹೋಗಿಲ್ಲ ನಾ ಏನರೇ ಈ ಸಮುದಾಯದ ಬಗ್ಗೆ ಹೋರಾಟ ಮಾಡಿದ್ದೀವಿ ಬಂಧುಗಳೇ ನಾ ಇಷ್ಟೇ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಇವತ್ತೇ ನಾವು ಇಲ್ಲಿ ಕೂಡಿದ್ದೀವಿ ನಮ್ಮ ಏ ಆ ಕಡೆ ಏನು ಯಾಕಡೆ ಲಕ್ಷ ಕೊಡಬೇಡಿ ನಾವು ಈ ಕಡೆ ತಿರುಗಿಬಿಡ್ರಿ ನಾವು ನೀವು ಯಾಕೆ ತಿರುಗಿಬಿಡ್ರಿ ಡಿಸೆಂಬರ್ 12ಕ್ಕೆ ಗಡಿ ಕೊಟ್ಟಾರೆ ನಮ್ಮ ಗುರುಗಳು 25 ಲಕ್ಷ ಮಂದಿ ನಾವು ಬೆಂಗಳೂರಿನ ಕೂಡಿಸಾರದೀವಿ ಇಲ್ಲಿದ್ದಾರೆ ಎಲ್ಲರೂ ಎಲ್ಲರೂ ಬುತ್ತಿ ಕಟ್ಕೊಂಡು ಬರ್ತಿರಲ್ಲ ಬೆಂಗಳೂರಿಗೆ ಎಲ್ಲರೂ ಬರೋ ಗಿಡಿ ಇದು ಕೊನೆಯ ಹೋರಾಟ ನಮ್ಮ ಸಮಾಜದ
ಅಂತಿಮ ಹೋರಾಟ ನಮ್ಮ ಕಾಶಪ್ಪನವರು ವಿನಯ್ ಕುಲಕರ್ಣ ಹೇಳ್ದಂಗೆ ಅರವಿಂದ ಬಲ್ಲಾದವರು ಹೇಳ್ದಂಗೆ ಅರವಿಂದ ಬಲ್ಲಾದವರು ಹೇಳಿದ್ರು ನಾನು ನಿನ್ನೆ ಮಾತಾಡಿ ಬಂದೀನಿ ಕೊಡ್ತೀನಿ ಅಂದಾರ ಅರವಿಂದ ಬಲ್ಲಾದವರು ನನಗೂ ಹಂಗೆ ಹೇಳೇ ಹೇಳ್ತಾರ ಬೊಮ್ಮಯ್ಯವ್ರು ನನಗೂ ಗೌರವ ಸಮಾಧಾನ ಇರ್ರಿ ನಿಮ್ಗೆ 2A ಕೊಡ್ತೀನಿ ನಿಮ್ಮನ್ನ ಮಂತ್ರಿ ಮಾಡ್ತೀನಿ ನೀವು ಮಂತ್ರಿ ಮಾಡ್ರಿ ಬೊಮ್ಮಯ್ಯವ್ರ 2A ಕೊಟ್ಬಿಟ್ರೆ ಸಾಕತ್ ನಾ ಹಾಕ್ತೀನಿ ಅರವಿಂದರ ಈಗೇನೋ ಕಟ್ಟೆ ನಾನು ಎಲ್ಲದಕ್ಕೂ ಸಿದ್ಧ ಅಂತಂದ್ರಲ್ಲ ಸಾಕು ಈಗ ಸ್ವಲ್ಪ ಎತ್ತು ನಮ್ದು ಬೆಳ್ಳೋದವ್ರು ಏನಾಗೈತೆ ನಮ್ಮ MLAಗಳಿಗೆ ದೊಡ್ಡ ಸಮಸ್ಯೆ ಅಂದರೆ ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ ಎಲ್ಲರಿಗೂ ವಿರುದ್ಧ ಮಾಡಿದ್ರೆ ಏನಾರು ನಮ್ಗೆ ಕೆಡತಾರೋ ನನಗೂ 8 ಬೆನ್ನತ್ತಾರೆ ಬಿಜಾಪುರನಾಗ ಈಗ ಅಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ನಡೆದೈತಿ ಎಲ್ಲ ಬಂದವ್ ಬೆಂಗಳೂರಿನಿಂದ ರೊಕ್ಕ ಬರ್ಲಕ್ಕತ್ತೈತಿ ಇಲ್ಲೊಬ್ಬ ಸಕ್ಕರೆ ಫ್ಯಾಕ್ಟ್ರಿ ಮುದೋಳ ತಾಲೂಕದ ಅವ ರೊಕ್ಕ ಕಳಿಸ್ಲಕ್ಕತ್ತಾನೆ ಬಸವನಗುಡಿಯಿಂದ ಸೀಟ್ ಪಡಿಬಾರ್ದತ್ತಿ ಏನೈತಿ ನಿಮಗೆಲ್ಲ ಕಾಟ ಹೊಡಿತಾರ ಅಲ್ಲಿ ಹೋಗಿದ್ರು ನಮ್ಮಂಥವ್ರಿಗೆ ಕೆಡಲಕ್ಕ ರೊಕ್ಕ 15 ಆಗೋದ್ರೆ 13 ತೋರಿಸ್ತಾರ 11 ಆಗೋದು 9 800 ಕೆಜಿ 13 ತೋರಿಸ್ತಾರ ಅಂತ ರೊಕ್ಕ ತೊಗೊಂಡು ಕಳ್ರು ನಮ್ಮಂಥವ್ರನ್ನೆಲ್ಲ ಫಂಕ್ಷನ್ ಸಲ ಕೇಳ್ತೀನಿ ಮಗ ರಾಮದುರ್ಗ ನಿಂದಿರ್ತಾನ ಇನ್ನೊಬ್ಬ ಮಗ ಬಾಗಲಕೋಟೆ ನಿಂದಿರ್ತಾನ ಇನ್ನೊಬ್ಬ ಜಮಖಂಡಿ ನಿಂದಿರ್ತಾನ ಸುಡುಗಾಡಕ್ಕೆ ನಿಂದಿರ್ತಾನ ಅಂತೇಳಿ ಎದಕ್ಕೂ ನಾವು ಅಂಜಿಲ್ಲ ನಾವು ಎದಕ್ಕೂ ಅಂದಿಲ್ಲ ಹೇಳಿನಿ ಬೊಮ್ಮಯ್ಯವರಿಗೆ ನೀವು ಮೀಸಲಾತಿ ಕೊಡಬೇಕು ಇವತ್ತ ನಾನು ಒಂದು ಮಾತು ಹೇಳ್ತೀನಿ ನಾನೊಬ್ಬ ಪ್ರಾಮಾಣಿಕವಾಗಿ ಇಲ್ಲಿ ಉಮೇಶ್ ಕತ್ತಿಯವರು ನಮ್ಮ ಹಿರಿಯರಿದ್ದರು ಅವರು ಈ ಭಾಗದ ಶಾಸಕರಾಗಿ ಕೆಲಸ ಮಾಡಿದಂಥ ದುರ್ದೈವರು ಇವತ್ತ ನಮ್ಮಿಲ್ಲ ನಿಮ್ಮ ಅಲ್ಲಿ ಹೇಳ್ತೀವತ್ತ ಇಷ್ಟೆಲ್ಲ ಹೇಳ್ತಾ ಕೊನೆಗೆ ಯತ್ನಾಳ್ ನಾಯಕ ಅಲ್ಲ ಇದು ರಾಜ್ಯದ ಜನರ ತೀರ್ಪು ಅಂತ ಹೇಳ್ತಾ ಇವತ್ತಿನ ವಿಶೇಷ ಮುಗಿಸ್ತಾ ಇದ್ದೀನಿ ಧನ್ಯವಾದ ನಮಸ್ಕಾರ ನಾಳೆ ಮತ್ತೊಂದು ಗಿರಾಕಿಯೊಂದಿಗೆ ಬರ್ತೀನಿ ಏನು ಬೇಕಾದರೂ ಅಟ್ಯಾಕ್ ಮಾಡ್ರಿ ನನಗೇನು ಮಾಡೋದಾಗೋದಿಲ್ಲ ನಾನು ಹಿಂದ ಸಮಾಜ ಐತಿ ಹಿಂದುತ್ವ ಐತಿ ಏನನ್ನು ನೀವು ಎಷ್ಟು ರೊಕ್ಕ ಕೊಟ್ಟು ಯಾರ ಕಡೆ ಏನು ಹೇಳಿಸಿದ್ರು ಅದು ಏನು ಕಿಸಿದಿಲ್ಲ ನಾ ತಂದೆ ತರ್ತೀವಿ ಲಕ್ಷ್ಮೀ ಹಬ್ಬಕ್ಕ ರೊಕ್ಕ ಅವರೇ ನೋಟಿಫಿಕೇಶನ್ ಮಾಡಿ ಮೊದಲೇ ಹುಡುಗರು 2A ಸರ್ಟಿಫಿಕೇಟ್ ಕೊಟ್ಟು ನಿಮಗೆ ಸನ್ಮಾನ ಮಾಡಿ ಬೆಳಗಾವಿ ಹೋಗ್ತೇನೆ ನಾನು ನೀವೆಲ್ಲ ತಿಳ್ಕೊಂಡ್ರಿ ನಿಮ್ಮವ್ರು ಮಾಡ್ದಂಗೆ ನಾವು ಮಾಡ್ತಾ ಇರ್ತೇವೆ ನಾವು ಹಂಗೆ ಮಾಡೋ ಗಿರಾಕಿಗಳಲ್ಲ ಅಲ್ಲಿ ನಾನು ಅಡ್ಜಸ್ಟ್ಮೆಂಟ್ ಆಗಿದ್ರೆ ಮಂತ್ರಿ ಆಗ್ತದಲ್ಲ ಈಗ ಯಾವುದಕ್ಕೆ ಮಂತ್ರಿ ಮಾಡಲ್ಲ ನನ್ನ ಎರಡು ಹೆಸರು ಎರಡು ಇಟ್ಟುಬಿಟ್ರೆ ನನ್ನ ಮುಂದೆ ಮಂತ್ರಿ ಆಗ್ತಾವೆ 2A ಬೇಕಂತ ನಾನು 2A ಬೇಕಂತೇಳಿ ಇನ್ನು ಮುಂದಿನ 6 ಮಂತ್ರಿ ಆಗೋದಿಲ್ಲ ದಯವಿಟ್ಟು ಇಲ್ಲಿ ಮಾಧ್ಯಮದವರೇ ಪಟ್ನಾಳ್ದು ಹೆಸರು ಐತದ್ ಬರಿಬೇಡ್ರಿ ಯತ್ನಾಳನ್ನು ತಿರಸ್ಕರಿಸಲಾಗಿದ್ದು ಬರೀವಿ ಆದರೆ 2A ಮಾತ್ರ ನಾನು ತೊಗೊಂಡೇ ಬರ್ತೀನಿ ಯಾರ ವಿಚಾರ ಅದಕ್ಕೆ ಬಂದವುಗಳೇ ಇವತ್ತು ಈ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಭಾಳ ಜಾಗೃತಿ ಆಗಿತ್ತು ನಮ್ಮ ಸಮಾಜ ಒಕ್ಕಟ್ಟಾಗಿತ್ತು ಮತ್ತು 4 ಮಂದಿ ಇರೋರೆಲ್ಲ ಅವ್ರು ಏನು ಮಾಡಬೇಕು ಅವ್ರಿಗೆಲ್ಲ ಮಾಡಿಕೊಟ್ಟಿರ್ತಾರ ಗಾಡಿ ಕೊಡಿಸಿರ್ತಾರ ಒಂದು ಬಾರ್ ಲೈಸೆನ್ಸ್ ಕೊಡಿಸಿರ್ತಾರ ಒಂದು ಮೋಟರ್ ಸೈಕಲ್ ಡೀಲರ್ಶಿಪ್ ಕೊಡಿಸಿರ್ತಾರೆ ಏನೋ ಮಾಡಿರ್ತಾರೆ ಅದಕ್ಕೆ ಅವು ಏನು ಮಾಡ್ತಾವು ಅಟ್ರ ಜೈಲಿಲ್ಲ ಅಂದ್ರೆ ಅವ್ರು ಹ್ಯಾಂಗ ನಡೀತೈತೆ ಇಲ್ಲರೆ ಅಲ್ಲಿ ಹೋಗಿ ಅಲ್ಲಿ ಏನೂ ಇರಲಿಲ್ಲರಿ ಸಕರ ಅಲ್ಲಿ ಮಂದಿನೇ ಇರಲಿಲ್ಲ ಎಲ್ಲಕ್ಕೆ ಬಿಡಿ ಯಾಕೋ ಕಲಪ ಎಲ್ಲ ಕೂಡ 2000 ಇತ್ತು ರೀ ಏನೋ ಆಗಲಿಲ್ಲ ಎಲ್ಲ ಬೈಲಾಕತ್ತಿದ್ರಿ ಎಲ್ಲ ಸರ್ಕಾರ ಹೇಳ್ದಂಗೆ ತಗೋ ತಗೊಂಡು ನಮ್ಮ MCAನೂ ಮಾಡಿದ ಹೆಂಗೆ ಹಂಗೆ ಬರ್ತೈತೆ ಆದೇಶ ಹಂಗೆ ಮಾಡ್ಕೊ ತಗೊಂಡಂತ ಎಲ್ಲರ ಅಂದ್ರಿ ಈಗ ಹೋಯ್ತದ ಎಲ್ಲರೂ ಸುಡುಗಾಡದ ಕೂತು ಏನಾರ ಆಟ ಆಡೋದು ನಡೆದಿಲ್ಲ ಈಗ ಈಗೆಲ್ಲ ನಮ್ಮ ಮಂದಿ ಹುಷಾರಾಗ್ಯಾರ ಹುಷಾರ್ಲೇ ರೀ ನಾ ಯಾರ್ದೋ ಕಾಲ ಮುಗಿದಿಲ್ಲ ಅತ್ತಿದ್ದೆ ನಮ್ಮ ಕೂಡಲ್ ಸಂಗಮ ಸಾಮಗ್ರಿ ಬಂದು ಕಾಲು ಮುಗಿದು ಹೋದ್ರು ನನಗೆ ಕೇಳಿದ್ರು ಒಬ್ಬರು ಏಯ್ ಎಂದೂ ಯಾರ್ದೋ ಕಾಲು ಮುಗಿದಲ್ರಿ ಗಿರೇಕ ಅತ್ತಳಿ 40,000 ಇದೀವಿ ನಾವು MCAನ ಮಾಡಿ ಅಣ್ಣವ್ರ ಬೇಕಾ ಪಂಚಮ ಸಾಲ ಮತ್ತೆ ಮನೆ ಕುತ್ಕೊಂಡು ಮಡದಾಗ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಪುಣ್ಯಾತ್ಮರು ಇಲ್ಲ ನಾವು ಮಡದಾಗ ಕುತ್ಕೊಂಡ ಹೋರಾಟ ಮಾಡ್ತೀವಂತೆ ಹೆಂಗೆ ಹೋರಾಟ ಮಾಡ್ತೀರಿ ಏಷ್ಯಾ ಕುತ್ಕೊಂಡ
ಏಷ್ಯಾ ಕೂತ್ಕೊಂಡು ಹೋರಾಟನ ನಿಮ್ಮದು ಅಂದ್ರೆ ಮತ್ತೆ ಕಾನೂನು ಹೋರಾಟ ಅಂತ ಅವ ಇನ್ನೊಬ್ಬ ಹೇಳ್ತಾನ ಮಂತ್ರಿ ಇಲ್ಲಿ ಬೆಳಗಾವ್ ಜಿಲ್ಲೆ ಉಸ್ತುವಾರಿ ಪುಣ್ಯಾತ್ಮ ಬಂದು ಹೇಳ್ತಾನ ಕಾನೂನು ಹೋರಾಟ ಅಂತ ಯಾವ ಕಾನೂನು ಹೋರಾಟಪ್ಪ ಹೆಂಗ್ ತೋರಿಸ್ರು ನಮ್ಮ ಕಾನೂನು ಹೋರಾಟ ಇದು ಗುರುಗಳು ಮಾಡೋದು ನಾವು ಮಾಡೋದು ಹೋರಾಟ ಅಲ್ಲ ಇದು ಪಕ್ಷಾತೀತವಾದ ಹೋರಾಟ ಇಲ್ಲ ಈ ವೇದಿಕೆಗೆ ಬರೋದಿಲ್ಲ ಅವರು ಯಾಕಂದ್ರೆ ಇಲ್ಲಿ ಬಂದ್ರೆ ಮೀಸಾತಿ ಕೊಡಿಸ್ಬೇಕಾಗತ್ತೆ ಇವತ್ತು ಅವ್ರು ಯಾಕೆ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಮೀಸಾತಿ ಕೊಡಿಸುವಂತ ಉದ್ದೇಶ ಇಲ್ಲ ಬಂಧುಗಳೇ ಇಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಮೀಸಾತಿನ ಕೊಡಿಸೋದಿದ್ರೆ ಇವತ್ತು ಮಂತ್ರಿ ತ್ಯಾಗ ಮಾಡಿ ಇವತ್ತು ಮೀಸಾತಿನ ಕೊಡಿಸಿ ಅಂತೇಳಿ ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಬಹಿರಂಗವಾಗಿ ನಾನು ಸವಾಲು ಹಾಕಕ್ಕೆ ಬಯಸ್ತೀನಿ ಮಂತ್ರಿ ಆಗೋದಕ್ಕೋಸ್ಕರ ಸಮಾಜ ಬೇಕು ಎಂಎಲ್ಎ ಆಗೋದಕ್ಕೋಸ್ಕರ ಸಮಾಜ ಬೇಕು ಇವತ್ತು ಮೀಸಾತಿಯನ್ನು ಕೊಡಿಸ್ತೀನಿ ಅಂತ ಬೇಕು ಅಂತ ಕೇಳಿದ್ರೆ ಮೀಸಾತಿ ಬೇಡ ನನ್ನ ಮಂತ್ರಿ ಇರಬೇಕು ಅಂತ ಹೇಳ್ತಿರಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನ್ ರೈತ ಈ ಪಂಚಮ ಶಾಲೆಯವರಿಗೆಲ್ಲ ಹುಟ್ಟಿರಿ ಇಲ್ಲಿ ನೀವು ನನಗೆ ಒಂದು ಸ್ವಲ್ಪ ಸಂದೇಶ ಆಯ್ತು ಯಾಕಂದ್ರೆ ನನಗೆ ಸ್ವಲ್ಪ ಸಂದೇಹ ಆಯ್ತು ಇವ್ರು ಹುಟ್ಟ್ಯಾರ ಇಲ್ಲ ಅನೇಕ ಜನ ಇಲ್ಲಿ ಹುಕ್ಕಾರೆ ಬಂದಿಲ್ಲ ನನಗೆ ಗೊತ್ತಾಯ್ತು ಅವರು ಸ್ವಲ್ಪ ಹೆದರೇ ಅಂದ್ರೆ ಮನೆಯಾಗ ಕುಂತಾರ ಏನ ಕುಂತಾರ ಕುಂತಾರ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೀನಿ ಕೈ ಮುಗಿದು ನಾನು ಅಂತಂಬ್ರಿ ನೀವು ಹಿರಿಯರಿದ್ರೆ ನನ್ನ ತಂದೆಯವರು ಅಂತ ಕರಿತೀನಿ ನನ್ನ ಸೋದರಾಗಿದ್ರೆ ನನ್ನ ಅಂತಂಬ್ರಿ ನನ್ನ ಆಗಿ ಕರಿತೀನಿ ನೀವು ಈ ಕೆಲಸ ಮಾಡಬಾರ್ರಿ ಸಮಾಜ ಬಂದಾಗ ನಾವು ವೀರ ಮತ್ತೆ ಚೆನ್ನಮ್ಮನ ರಕ್ತ ಹಚ್ಕೊಂಡು ಹುಟ್ಟಿದ್ದ ನಿಜವಾದ ಪಂಚಮ ಸಾಲಿಗೆ ಹುಟ್ಟಿದ್ರೆ ನೀವೆಲ್ಲರೂ ಬೀದಿ ಬರ್ರಿ ಅಂತ ಮಾತನ್ನ ನಾನು ಗಟ್ಟಿಯಾಗಿ ಕರೆಯನ್ನು ಕೊಡ್ತೀನಿ ಯಾರಿಗೆ ಅಂಜುವಂತ ಹಾಕುವಂತ ಕಾಲ ಇಲ್ಲ ಲಕ್ಷ್ಮಿಯ ಕೇಳಿದ್ಲಲ್ಲ ಕಾಲ ಇತ್ತು ಹುಚ್ಚರಿದ್ವಿ ಈ ಕಾಲ ಮುಗಿದೋಯ್ತಿ ತಲೆ ಮ್ಯಾಗ ಕಾಲ ಇಟ್ಟೆಲ್ಲ ಅಧಿಕಾರ ತಗೊಂಡ್ರಪ್ಪ ಪುಣ್ಯಾತ್ಮರ ಈ ರಾಜ್ಯದಾಗ ಸಾಕು ಈಗ ನಾವು ಆಗ ಕಾಲ ಬಂದೈತಿ ಈಗ ಮೊನ್ನೆ ಒಬ್ಬ ಬೆಳಗಾವಿ ಜಿಲ್ಲಾದವ ಸಿದ್ದರಾಮಯ್ಯ ಮನೆ ಸಿಕ್ಕಿದ್ದ ಏನಪ್ಪ ನಿಮ್ದ ನಡೆದು ಬಿಟ್ಟತ್ತು ನೋ ಅಂದ ಏನ್ ನಡೆದೈತಿ ಅಂದೆ ನಾನು ಏ ನಿಮ್ಮ ಗುರುಗಳದು ಪಂಚಮಸಾಲಿ ಪೀಠ ಅಂದ್ರೆ ಎಲ್ಲ ಎಲ್ಲ ಗುರುಗಳು ಶರಣಾಗತಿ ಆಗ್ಬಿಟ್ರ ಅಂದ ಅಲ್ಲೋ ಮರಾಯ ಪುಣ್ಯಾತ್ಮ ಇಷ್ಟು ದಿವಸ ನಮ್ಮ ತಲೆ ಮ್ಯಾಗ ಕಾಲಿಟ್ಟು ನೀವು ಅಧಿಕಾರ ತಗೊಂಡ್ರಿ ಲಿಂಗಾಯತ್ರ ಲಿಂಗಾಯತ್ರ ಅಂತ ಹೇಳಿ ಆ ಇಷ್ಟು ದಿವಸ ಪಂಚಮ ಸಾಲಿಯವ್ರ ಮ್ಯಾಗ ತಲೆ ಮ್ಯಾಗ ಕಾಲಿಟ್ಟು ಲಿಂಗಾಯತ್ರ ಲಿಂಗಾಯತ್ರ ಅಂತೇಳಿ ಅಧಿಕಾರ ತಗೊಂಡ್ರಿ ಈಗ ನಮ್ಮ ಕಾಲ ಬಂದತ್ತಪ್ಪ ತಮ್ಮ ನಮ್ಮ ಪೂಜರ ಕಾಲ ಹಿಡ್ಕೊಂಡ್ರೆ ನೀವು ಎಮ್ ಎಲ್ ಎ ಹಾಕಿರಿ ಇಲ್ಲಾಂದ್ರೆ ಆಗೋದಿಲ್ಲ ಅನ್ನೋ ಮಾತನ್ನು ಗೊತ್ತಾಗಿ ನಾವೆಲ್ಲ ಪಂಚಮ ಸಾಲಿ ಸಮಾಧಿ ಇವತ್ತು ಈ ಕರ್ನಾಟಕ ಉತ್ತರ ಕರ್ನಾಟಕದ ವಿಶೇಷವಾಗಿ ಎಲ್ಲಾ ಮಠಾಧೀಶರು ನೀವು ಬೆಳೆಸಿದ್ದೀರಿ ಎಲ್ಲ ಮಠಾಧೀಶರು ದಾನ ಕೊಡೋದು ಇಟ್ಟಂಗಿ ಸಿಮೆಂಟ್ ಕೊಡೋದು ಸ್ಟೀಲ್ ಕೊಡೋದು ಮಠಗಳು ಕಟ್ಟೋದು ಎಲ್ಲದು ಹೌದಲ್ರಿ ಪ್ರಕಾಶನ ಹೌದಲ್ರಿ ಎಲ್ಲ ಸ್ವಾಮಿಗಳು ನಾವ ಕೊಟ್ಟಿವಿ ಬಟ್ ನಮಗೆ ಏನೂ ಮಾಡಿಲ್ಲ ಇನ್ನುವರೆಗೆ ಒಬ್ಬರ ಸ್ವಾಮಿಗಳು ಹೇಳಿದ್ರೆ ಟೂ ಮೀಸಲಾತಿ ಕೊಡ್ಬೇಕತ್ತ ಇಲ್ಲ ಹೋರಾಟ ಮಾಡಿದ್ರೆ ನಿಮ್ಮ ಸಾಯಿ ನಮ್ಮ ಅಜ್ಜಾರು ಬಂದಾರೆ ಇವತ್ತು ನಿಮ್ಮ ಊರುಗಳಿಗೆ ಬಂದಿರು ಬಿಕ್ಕಿರಿ ಏನ್ ನಿಮಗೆ ರೈತರು ಕಾಂಟ್ರಿಬ್ಯೂಷನ್ ಕೊಡ್ರಿ ನಾನು ಮಠ ಕಟ್ಟಿದ್ರೆ ಕೇಳಿದಾರ ಕೇಳಿದಾರೆ ಯಾರಿಗೆ ನಾನು ಬಂದದ್ದು ನಿಮ್ಮ ಮಕ್ಕಳಿಗೆ ಮೀಸಲಾತಿಯ ಸವಲತ್ತುಗಳು ಸಿಗಬೇಕು ನೀವು ಕೂಡ ಅದ್ರ ಬೆಂಬಲ ಕೊಡ್ರಿ ಅಂತ ಹೇಳಕ್ ಬಂದ ನಮ್ಮ ಸಲಹೆ ನೋಡಿ ಹಾಕಂದ್ರೆ ನಾವು ಏನ್ ಮಾಡಕತ್ತೀವಿ ಅಂತ ಒಬ್ಬರೇ ಕಟ್ಟಿದ್ರ ಸಂಸ್ಥೆಗಳ ಸಹಕಾರ ಸಂಸ್ಥೆಗಳನ್ನು ಆದ್ರ ಅದ್ರ ಫಾಯ್ದೆ ಯಾರು ಉಣ್ಣದಾರ ನೀವು ಅವರು ಇತ್ತರೆ ಗುರುತಾಗಲಿಲ್ಲ ಪಾಯಪ್ಪ ಇನ್ನು ಇಟ್ಟರೆ ಗುರುತಾಗಲಿಲ್ಲ ನಮ್ಮ ಸಮಾಜ ರಾತ್ರಿ ಹೆಣ್ಮಕ್ಕಳ ಹೋದ್ರೆ ತಾಯಂದ್ರ ರಾತ್ರಿ 12 ಗಂಟೆಗೆ ಹೋದ್ರೆ ರೊಟ್ಟಿ ಪಡೆದು ಊಟ ಹಾಕ್ತಾರ ಅದು ನಮ್ಮ ಹೃದಯ ವೈಶಾಲತೆ ತಾಯಂದ್ರ ನೀವು ಹೋದ್ರೆ ಅವ್ರ ಮನೆಗಳಿಗೆ ಬಗಲನ ತೆಗೆದಲ್ಲ ವಿಜಯಾನಂದ ಬಗಲನ ತೆಗೆದಲ್ಲ ಮತ್ತು ರೊಟ್ಟಿ ಹಾಕೋದು ದೂರ ಉಳಿತತ್ತ ಅದಕ್ಕೆ ಇವತ್ತು ನಾವು ಪಂಚಮಸಾಲಿ ಸಮಾಜ ಇಡೀ ರಾಜ್ಯದಲ್ಲಿ 1.25 ಕೋಟಿ ಹಜಾರು ಮತ್ತು ಬಸನಗೌಡರು ವಿಜಯಾನಂದ ಎಲ್ಲರೂ ಕೂಡ ನಮ್ಮ ವಿನಯ್ ಕುಲಕರ್ಣಿ ಅರವಿಂದ್ ನಾವೆಲ್ಲರೂ ಕೂಡ್ಕೊಂಡು ನಾವು ಪಂಚಮಸಾಲಿಯಾರು ಅಟ್ಟ ಅನ್ಬೇಡ್ರಿ ನೀವು ಗೌಡ ಲಿಂಗಾಯತರು ಕೂಡ ಇವತ್ತು ನಮ್ಮ ಪಂಚಮಸಾಲಿಗೆ ಸಂಬಂಧಿಸೋ ಮಲ್ಲೇಗೌಡರು ಕೂಡ ಇವತ್ತು ಪಂಚಮಸಾಲಿಗೆ ಸಂಬಂಧಿಸೋ ಬಂದಾರೆ ಮಲ್ಲೇಗೌಡರು ಅಧ್ಯಕ್ಷರು ಬಂದಾರೆ ಇವತ್ತು